ನಿನ್ನನ್ನು ಸುಮ್ಮನೆ ಬಿಡಬೇಕೆ? ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಅಂದು ನೀನು ಮಾಡಿದ ಮೋಸವನ್ನು ನೆನಪಿಸಿಕೊಂಡರೆ ನನ್ನ ಮೈಯಲ್ಲಿರುವ ರಕ್ತ ಕೊತ ಕೊತನೆ ಕುದಿಯುತ್ತದೆ. ಅನ್ಯಾಯವಾಗಿ ನನ್ನ ಸಹೋದರನ್ನು ಕೊಂದು ನನ್ನ ಜೈಲಿಗೆ ಕಳಿಸಿದ್ದಲ್ಲದೆ ನನ್ನ ತಂಗಿಯ ಮೇಲೆ ಕಾಮದ ಕಣ್ಣಿಟ್ಟು ಸಕ್ಕಿನಿಂದ ಬೆರೆಯುತ್ತಿರಲ್ಲ ನನಗೆ ನನ್ನ ನಿನ್ನ ಬಾಳ ಬೃಂದಾವನದಲ್ಲಿ ಬೇರಿದ್ದ ನಿನ್ನ ಮಗಳು ಸಂಚನಾಳನ್ನು ಈ ರಸಿಕನ ರಾಣಿಯಾಗಿ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಅವಿನಾಶೇ ಅಲ್ಲ. ದಾರಿ ಬಿಟ್ಟು ನಿಲ್ಲಲು ಬಂದಿಲ್ಲ ಸಂಚನ. ಶ್ರೀಮಂತಿಗೆ ಸೊಕ್ಕಿನಲ್ಲಿ ಬೆಳೆದು ನಿಂತ ನಿನ್ನ ಅಂಗ ಸುಖ ಬಯಸಲು ಬಂದ ಬಹದ್ದೂರ್ ಗಂಡು ನಾನು. ನನ್ನ ಅಂಗ ಸುಖ ಬಯಸಲು ಬಂದ ನೀನ್ಯಾವ ಸೀಮೆ ಬಹದ್ದೂರ್ ಗಂಡು? ನಿನ್ನ ಹೆಸರೇನು? ನಾನ್ಯಾರು? ಸಂಚನ, ಇದೇ ಊರಿನ ಧರ್ಮರಾಯರ ಮಗ ಅವಿನಾಶ್ ಅಂತ. ಪರಿಚಯ ಇಲ್ಲದವರ ಜೊತೆ ಮಾತನಾಡುವ ಅಗತ್ಯ ನನಗಿಲ್ಲ. ಮೊದಲು ದಾರಿ ಬಿಟ್ಟು ನಿಲ್ಲಲು ಬಂದಿಲ್ಲ ಸಂಜೆ. ಈ ರಸಿಕನ ರಾಣಿ ನೀನಾದರೆ ನನ್ನ ಪರಿಚಯ ಮಾಡಿಕೊಡುತ್ತೇನೆ. ಅದರ ಅವಶ್ಯಕತೆ ನನಗಿಲ್ಲ. ಒಂಟೆ ಹೆಣ್ಣನ್ನ ತಡೆದು ನಿಲ್ಲಿಸುವುದು ಉತ್ತರವಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಹೊರಟು ಹೋಗಬೇಕೆ? ಹೊರಟು ಹೋಗಲು ಬಂದಿಲ್ಲ ಸಂಚನ. ಮಾವಿನ ಹಣ್ಣಿನಂತೆ ಪರಪರನೆ ಹೊಳೆಯುವ ಈ ನಿನ್ನ ಕೆನ್ನೆಗೆ ಸಿಹಿ ಮುತ್ತು ಕೊಡಬೇಕೆಂದರೆ ನನ್ನ ಹಠ. ಅವಿನಾಶ, ನಿನ್ನ ಆಶಾ ಆಕಾಂಕ್ಷೆಗಳು ಕನಸೆಂದು ತಿಳಿದುಕೋ. ಉರಿಯೋ ದೀಪದ ಅಂದ ಚಂದವನ್ನ ನೋಡಿ ಪತಂಗದ ಹೊಳದಂತೆ ಆ ದೀಪಕ್ಕೆ ಮುತ್ತು ಕೊಡಲು ಹೋದ್ರೆ ಸುಟ್ಟು ಸತ್ತು ಹೋಗ್ಬೇಕಾಗತ್ತೆ. ಮೊದಲು ಈ ಶ್ರೀಮಂತ ಕುಮಾರಿ ಯಾರೆಂಬುದನ್ನ ತಿಳಿದುಕೊಂಡು ಮಾತನಾಡು. ಸಂಚನ, ನೀನ್ ಯಾರೆಂಬುದು ನನಗೆ ಚೆನ್ನಾಗಿ ಗೊತ್ತು. ನಿಮ್ಮಪ್ಪ ಮೋಸಗಾರ, ವಂಚಕ, ಕಾಮುಕನೆಂದು ನನಗೆ ಚೆನ್ನಾಗಿ ಗೊತ್ತು. ನಾವೇ ಶ್ರೀಮಂತರೆಂದು ಜಂಬ ಕೊಚ್ಚಿ ಮಾತನಾಡುವ ಹೆಣ್ಣೆ ಕಚ್ಚಬೇಕಾಗುತ್ತದೆ ನಿನ್ನ ಕೆನ್ನೆ. ಶ್ರೀಮಂತರ ಹೆಣ್ಣಿಗೆ ಗಂಡಿನ ಅವಶ್ಯಕತೆ ಇಲ್ಲ ಅನ್ನುತ್ತಿದ್ದೀರಿ. ಇದೆ, ಅವಶ್ಯವಾಗಿ ಇದೆ. ಸಿಕ್ಕ ಅವಕಾಶವನ್ನು ಕಳೆದುಕೊಳ್ಳಬೇಡ ಸಂಚನ. ಈ ರಸಿಕನ ರಾಣಿಯಾಗಿ ಬೇಗ ನನ್ನವಳಾಗಿ ಬಾ ಸಂಚನ, ಬಾ. ಕೈ ಬಿಡೋ ರಾಸ್ಕಲ್. ಬಾಯಿಗೆ ಬಂದಂತೆ ಮಾತಾಡಿದ್ರೆ ನಿನ್ನ ನಾಲ್ಗೆಯನ್ನು ಕತ್ತರಿಸಬೇಕಾಗುತ್ತೆ. ಎಚ್ಚರ. ನಿನಗೇನೋ ಮೋಸ ಮಾಡಿದ್ದಾರೆ. ನನ್ನ ನೆನಪಿ ಈ ರೀತಿ ಕಾಡ್ತಾ ಇದೀಯಾ? ಹೇಳು ಅವಿನಾಶ್, ಹೇಳು. ನಿಮಗೇನು ತಿಳಿಯೋದು? ಬಡವರ ಗೋಳು. ಹಿಂದೆ ನಿಮ್ಮಪ್ಪ ನನ್ನ ಸೋದರಿಯ ಮೇಲೆ
ನನ್ನನ್ನು ಜೈಲಿಗೆ ಕಳಿಸಿದಲ್ಲದೆ ನನ್ನ ತಂಗಿಯ ಮೇಲೆ ಕಾಮದ ಕಣ್ಣಿಟ್ಟು ಸಕ್ಕಿನಿಂದ ಮೆರೆಯುತ್ತಿರನಲ್ಲ, ಅದೇ ಸೇಡಿಗಾಗಿ ನಿನ್ನನ್ನು ಬಲಾತ್ಕಾರ ಮಾಡಲು ಬಂದ ಬೌದೂರ್ ಗಂಡು ನಾನು. ನಮ್ಮ ತಂದೆ ಮಾಡಿದ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸ್ತೀನಿ ಅಂತ ತಿಳಿದಿರುವೇನೋ ನೀಚ? ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ನನ್ನನ್ನೇನಾದ್ರೂ ಮುಟ್ಟಲು ಬಂದದ್ದಿಗಾದ್ರೆ ವೀರರಾಣಿ ಕಿತ್ತೂರು ಚೆನ್ನಮ್ಮನಂತೆ ನಿನ್ನನ್ನ ಕತ್ತರಿಸಬೇಕಾಗುತ್ತೆ. ಎಚ್ಚರ! ಎಚ್ಚರ! ನನಗೆ ಎಚ್ಚರದ ಹುಚ್ಚು ಎಣ್ಣೆ. ಎಂಟನೇ ಬಂಟನಿಗೆ ಪರಿವಾರದ ಮಾತ್ರ ಹೇಳಿದರೆ ಬಿಟ್ಟು ಬಿಡುತ್ತೇನೆಂದು ತಿಳಿದಿರಿ. ಶೂರ್ಪನಿಕೆ ಅಂತ ನಿನ್ನ ಅವಲ್ವಗಳನ್ನು ಕತ್ತರಿಸಬೇಕಾಗುತ್ತದೆ. ಒಂದು ಎಚ್ಚರದಿಂದ ಮಾತನಾಡು. ಬಾಯೆಂದು ಬಾಯಿ ಮಾಡಿ ಕೈ ಹಿಡಿದು ಜಗ್ಗಿದ್ರೆ ಬಗ್ಗಿ ಕಲ್ಲು ತೆಗೆದುಕೊಂಡು ಜಲ್ಲು ಸಿರಿಸುವ ನಾಯಿಗೆ ಎಸಬೇಕಾಗುತ್ತೆ. ಹುಷಾರ್! ಏ ಹುಲಸು ಎಣ್ಣೆ, ನನ್ನ ಕಾಮದ ಪಿತ್ತು ನೆತ್ತಿಗೆ ಏರಿಸಬೇಡ. ನಿನ್ನಂತ ಸಕ್ಕಿನ ಶ್ರೀಮಂತರ ಹೆಣ್ಣುಗಳನ್ನು ಹೊತ್ತುಕೊಂಡು ಹೋಗಿ ತಿಳಿಸುವ ನನ್ನ ಕಾಮದಾಹವನ್ನು. ಕೈ ಬಿಡೋ ಪಾಪಿ! ನನ್ನನ್ನು ಮುಟ್ಟಲು ಬಂದದ್ದು ಆದ್ರೆ ಸುಟ್ಟು ಹೋಗುವೆ ನನ್ನ ಕೈಯಿಂದ. ಲೇ ಸಕ್ಕಿನ ಹೆಣ್ಣೆ, ನನ್ನನ್ನು ಬಂದೂಕಿನಿಂದ ಸುಡಲು ಬಂದರೆ ಹಿಂತಿರುಗಿ ನೋಡು, ನಿನ್ನನ್ನು ಪೊಲೀಸರು ಹಿಡಿದು ಬಂದಿದ್ದಾರೆ. ಲೇ ಬಾಯಿಗೆ ಬಂದಂತೆ ಮಾತನಾಡುವ ನೀಚ ಹೆಣ್ಣೆ, ನಿನ್ನನ್ನು ಇದೇ ಪಿಸ್ತೂಲಿನಿಂದ ಸುಟ್ಟು ನಿನ್ನ ಡೆಡ್ ಬಾಡಿಗೆ ಕಟ್ಟುವೆ ನಾನು ತಾಳಿ. ಬೇಡ ಆಕಾಶ್, ನನ್ನ ನೀನು ಮಾಡಬೇಡ. ನೀನು ಹೇಳಿದ ಹಾಗೆ ಕೇಳ್ತೀನಿ. ನನ್ನನ್ನು ಬಿಟ್ಬಿಡು. ಲೇ ಸಂಜನಾ, ನಿನ್ನನ್ನು ಬಿಟ್ಟು ಬಿಡಬೇಕಾದರೆ, ಕೆಟ್ಟು ಹೋದ ಮನಸ್ಸಿಗೆ ನೆಮ್ಮದಿ ಸಿಗಬೇಕಾದರೆ ಒಂದು ಸುಮಧುರವಾದ ಗೀತೆಯನ್ನು ಹಾಡುವ. ತದನಂತರ ನಿನ್ನ ಸೀದಾ ಅರುಣ. ಈ ಕಟಕನ ಕೈಯಿಂದ ಪಾರಾಗ್ಬೇಕಾದ್ರೆ ಇವನು ಹೇಳಿದಂತೆ ಕೇಳಿ ಪಾರಾಗ್ಲೇಬೇಕು. ಆಯ್ತು ಆಕಾಶ್, ನಿನ್ನಿಷ್ಟದಂತೆ ಆಗಲಿ. ಜನ್ಮದ ಗೆಳತಿ, ಸಿಂಗಾರ ಸೀರೆಯ ಒಡತಿ, ಮುಂಗಾರು ಜನ್ಮದ ಗೆಳತಿ, ಸಿಂಗಾರ ಸೀರೆಯ
ನಿನ್ನ ಇಷ್ಟದತೆಯ ಹಾಡಿದ್ದೇನೆ. ನಾನಿನ್ನು ಹೋಗ್ತೀನಿ. ನಿಲ್ಲು ಸಂಚನ ನಿಲ್ಲು. ಅದಕ್ಕೂ ಮುಂಚೆ